ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಟು ಅವರ್ ನ್ಯೂ ವಿಡಿಯೋ. ಈ ವಿಡಿಯೋ ಬಂದ್ಬಿಟ್ಟು ದೂಧಸಾಗರ್ ಟ್ರೆಕ್ ಬಗ್ಗೆ. ಬೆಂಗಳೂರಿಂದ ಕೆಸಲ್ ರೋಡ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಇಳ್ಕೊಂಡು ನಮ್ಮ ಟ್ರೆಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಅದ್ರ ಬಗ್ಗೆ ಈ ವಿಡಿಯೋ ತೋರಿಸ್ತೀವಿ. ತಪ್ಪದೆ ಕಂಟಿನ್ಯೂ ಮಾಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ನಾವು ಬಂದಿದ್ದು ಡಿಸೈಡ್ ಹೋಗಿ ಹೋಗ್ತೀವಿ ಟ್ರೈನು. ಸೊ ಟ್ರೈನ್ ಬಂದು 2:15 ಕೆಸಲ್ ರಾಕ್ ಸ್ಟೇಷನ್ ರೀಚ್ ಆಗುತ್ತೆ. ನಾವು ಬಂದ್ಬಿಟ್ಟು ಟ್ರೆಕ್ಕಿಂಗ್ ಅಲ್ಲಿಂದ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಸ್ವಲ್ಪ ರೆಸ್ಟ್ ತೊಗೊಂಡು. ಸೊ ಕತ್ಲಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಹೋಗ್ತಾ ಬೆಳಕಾಯಿತು. ಸೊ ನೀವು ನೋಡ್ತಿರ್ಬೋದು, ಬೆಳಗ್ಗೆ ಬಂದ್ಬಿಟ್ಟು ತುಂಬಾ ಫಾಗಿ ಇರುತ್ತೆ ಅಟ್ಮಾಸ್ಫಿಯರು. ನಾವು ಈ ಟ್ರೆಕ್ ಸ್ಟಾರ್ಟ್ ಮಾಡುವಾಗ ಯೂಶಲಿ ಶೂಸಿಂದ ಸ್ಟಾರ್ಟ್ ಮಾಡಿದ್ವಿ, ಬಟ್ ಶೂಸ್ ಅಷ್ಟೊಂದು ಕೊಟ್ಟಿಲ್ಲ ಮತ್ತು ತುಂಬಾ ಒಂಥರ ಸ್ಲಿಪ್ಪರ್ ಆಗಿತ್ತು. ಸೊ ಅದಕ್ಕೋಸ್ಕರ ಸ್ಲಿಪ್ಪರ್ಸ್ ಪ್ರಿಫರ್ ಮಾಡಿದ್ವಿ. ಈ ಟ್ರೆಕ್ ಮಾಡೋಕ್ಕೆ ನಿಮಗೆ ಇದು 2 ಆಪ್ಷನ್ ಇದೆ. ಒಂದು, ನೀವು ಕುಲೇಮಲ್ಲಿ ಇಳ್ಕೊಂಡು ಕುಲೇಮಿಂದ ದೂಧಸಾಗರ್ ಬರ್ಬೋದು. ಇನ್ನೊಂದು, ಕೆಸಲ್ ರಾಕಲ್ಲಿ ಇಳ್ಕೊಂಡು ಕೆಸಲ್ ರಾಕಿಂದ ದೂಧಸಾಗರ್ ಹೋಗ್ಬೋದು. ಸೊ ನಾವು ಚೂಸ್ ಮಾಡಿದ್ದು ಕೆಸಲ್ ರಾಕಿಂದ. ಯಾಕಂದರೆ ಕೆಸಲ್ ರಾಕಿಂದ ನಿಮಗೆ ತುಂಬಾ ಒಳ್ಳೆ ವ್ಯೂ ಪಾಯಿಂಟ್ಸ್ ಇರುತ್ತೆ. ಟನಲ್ಸ್ ಆಗಲಿ, ಚಿಕ್ಕ ಫಾಲ್ಸ್ ಆಗಲಿ, ಒಂಥರ ಫಾಗ್ ಫಿಲ್ಡ್ ಅಟ್ಮಾಸ್ಫಿಯರ್ ಆಗಲಿ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಒಂಥರ ಕೈಂಡ್ ಆಫ್ ಬ್ರಿಡ್ಜ್ ಥರ ಸ್ವಲ್ಪ ಹೈ ಲೆವೆಲಲ್ಲಿದೆ. ಸೊ ಮುಂದೆ ಒಂದು ಫಾಲ್ಸ್ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿತ್ತು ಫಾಲ್ಸ್ ಕೂಡ. ಸೊ ಕಾಡಲ್ಲಿ ನೀವು ಏನಂತಾರೆ ನಡೀತಿರುವಾಗ ಫಾಲ್ಸ್ದು ಸೌಂಡ್ ತುಂಬ ದೂರದಿಂದ ಕೇಳಿಸುತ್ತೆ. ಸೊ ಈ ಥರನೇ ಏನಂತಾರೆ ಕೆಸಲ್ ರಾಕಿಂದ ದೂಧಸಾಗರ್ ಹೋಗುವಾಗ ಸುಮಾರು ಒಂದು 4-5 ಫಾಲ್ಸ್ ಸಿಗುತ್ತೆ. ದ ಬೆಸ್ಟ್ ಟೈಮ್ ಟು ಟ್ರಾವೆಲ್ ಹಿಯರ್ ಇಸ್ ಪೋಸ್ಟ್ ಮಾನ್ಸೂನ್. ಸೊ ಯೂಶಲಿ ಜೂನಲ್ಲಿಗೆಲ್ಲ ಮಳೆ ಸ್ಟಾರ್ಟ್ ಆಗಿರ್ತದೆ ವೆಸ್ಟರ್ನ್ ಘಾಟ್ಸಲ್ಲಿ. ಸೊ ಜೂನ್ ಆದಮೇಲೆ ಜುಲೈ, ಆಗಸ್ಟ್ ಯು ಕ್ಯಾನ್ ಪ್ರಿಫರ್. ದಿಸ್ ಇಸ್ ದ ಬೆಸ್ಟ್ ಸೂಟಬಲ್ ಟೈಮ್. ಸೊ ಹಾಗೆ ನೀವು ಹೋಗ್ತಾ ಇದ್ದರೆ ತುಂಬಾ ವೆಲ್ ಪ್ರಿಪೇರ್ಡ್ ಆಗಿರಬೇಕು ಫಿಸಿಕಲಿ. ಯಾಕಂದರೆ ಇಟ್ಸ್ ಲೈಕ್ 14 ಕಿಲೋಮೀಟರ್ಸ್ ವಾಕ್ ಫ್ರಮ್ ಕೆಸಲ್ ರಾಕ್ ಟು ದೂಧಸಾಗರ್. ಅಲ್ಲಿಂದ ಮತ್ತೆ ನಿಮಗೆ ಟ್ರೈನಲ್ಲಿ ಏನಾದರೂ ಡ್ರಾಪ್ ಸಿಕ್ಕರೆ ಲಕ್ಕಿ, ನಮಗಂತೂ ಸಿಕ್ಕಿಲ್ಲ. ಸೊ ಅಗೇನ್ ಯು ಹ್ಯಾವ್ ಟು ವಾಕ್ ಫಾರ್ 11 ಕಿಲೋಮೀಟರ್ಸ್. ಸೊ ಓವರಾಲ್ ಆಗಿ ಒಂದು 25 ಕಿಲೋಮೀಟರ್ಸ್ ವಾಕ್ ಮಾಡಬೇಕಾಗತ್ತೆ. ಸೊ ಲಗೇಜ್ ಆಗಲಿ, ಫಿಸಿಕಲ್ ಫಿಟ್ನೆಸ್ ಆಗಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ವೆಯ್ಟ್ ತೊಗೊಂಡು ಹೋದ್ರೆ ನಿಮಗೆ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಅದೇ ಥರ ಒಂದು ಸ್ವಲ್ಪ ವಾಕಿಂಗು, ರನ್ನಿಂಗ್ ಅದೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಇಟ್ ವಿಲ್ ಬಿ ಈಸಿ ಫಾರ್ ಯು ಗೈಸ್. ಸೊ ಈ ಜಾಗ ಬಂದ್ಬಿಟ್ಟು ಒಂದು ಸ್ವಲ್ಪ ದಿನ ಮುಂಚೆ ಲ್ಯಾಂಡ್ ಸ್ಲೈಡ್ ಆಗಿತ್ತು. ನೀವು ಹೋದ ವರ್ಷ ನೋಡಿರ್ಬೋದು, ಒಂದು ಟ್ರೈನ್ ಕಂಪಾರ್ಟ್ಮೆಂಟ್ ಕಂಪ್ಲೀಟಾಗಿ ಬ್ಲಾಕ್ ಮಾಡಿರೋಂಥ ಜಾಗ. ಸೊ ಈ ಫಾಗ್ ಯಾವ ಥರ ಇದೆ ಅಂದರೆ ಟ್ರೈನ್ ಬರ್ತಿರೋದು ಗೊತ್ತಾಗಲ್ಲ. ಸೊ ಅಷ್ಟು ಕಂಪ್ಲೀಟಾಗಿ ಫಿಲ್ ಆಗಿರುತ್ತೆ ಫಾಗು. ಸೊ ನೋಡಿ, ಇದೊಂದು ಇನ್ನೊಂದು ಫಾಲ್ಸು. ಸೊ ಆವಾಗಲೇ ಒಂದು ಫಾಲ್ಸ್ ಹೋಯಿತು. ಇದೊಂದು ಚಿಕ್ಕ ಫಾಲ್ಸು. ಇದು ಆನ್ ದ ವೇ ಫ್ರಮ್ ಕೆಸಲ್ ರಾಕ್ ಟು ದೂಧಸಾಗರ್ ಫಾಲ್ಸ್. ಇದು ಒಂದು ವ್ಯೂ. ಇದು ಟನಲ್ಕಿಂತ ಮುಂಚೆ ಅಲ್ಲಿ ಮುಂದೆ ಟನಲ್ ಇದೆ, ನೀವು ನೋಡ್ತಿರ್ಬೋದು. ನಾವು ಹೋದಾಗ ತುಂಬಾ ಮಳೆ ಇತ್ತು. ಸ್ವಲ್ಪ ಜಾಗದಲ್ಲಿ ಮಳೆ ಆದಮೇಲೆ ನಾರ್ಮಲ್ ವೆದರ್, ಮತ್ತೆ ಮಳೆ ಆ ಥರ ಇತ್ತು. ನಾವು ರೈನ್ ಕೋಟು ಕ್ಯಾರಿ ಮಾಡಿದ್ವಿ. ಸೊ ನಿಮಗೂ ಲೈಕ್ ನೀವು ರೈನ್ ಕೋಟ್ ಕ್ಯಾರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಟನಲ್ಕಿಂತ ಮುಂಚೆ ಇಲ್ಲಿ ರೈಟ್ ಸೈಡ್ಗೆ ಏನೋ ತುಂಬ ಹಳೆ ಕಾಲದ್ದು ಏನೋ ಕಟ್ಟಡ ಥರ ಕಾಣಿಸ್ತು. ನಮಗೂ ಗೊತ್ತಿಲ್ಲ ಏನಂತ, ಬಟ್ ಇದ್ರ ಮೇಲೆ ದೂಧಸಾಗರ್ ಅಂತ ಬರೆದಿತ್ತು. ಮೇ ಬಿ ಓಲ್ಡನ್ ಡೇಸ್ಗೆ ಏನಾದರೂ ಸ್ಟೇಷನ್ ಥರ ಏನೋ ಇರ್ಬೋದು, ಇಲ್ಲಾಂದರೆ ಗಾರ್ಡ್ಸ್ಗೆ ಏನಾದರೂ ಇದು ಮಾಡಿರ್ಬೋದು. ಸೊ ಇದು ಒನ್ ಆಫ್ ದ ಟನಲ್. ಈ ಟನಲ್ದು ಏನು ಸ್ಪೆಷಾಲಿಟಿ ಅಂದರೆ ಇದು ಆ್ಯಕ್ಚುಲಿ ತುಂಬ ಫೇಮಸ್ ಟನಲ್ ಇದು. ನೋಡಿ, ನೀವು ಮಳೆ ನೋಡ್ತಿರ್ಬೋದು, ಡ್ರಾಪ್ಸು. ಡೆಪ್ತ್ ಹೀಗಿದೆ ಕೆಳಗಡೆ, ಕಂಪ್ಲೀಟ್ ಕಾಡು.
ಅಲ್ಲಿ ನಿಮಗೆ ನಡ್ಕೊಂಡು ಹೋಗ್ತಿರೋ ಕಾರಲ್ಲಿ ಸೌಂಡ್ ಕೇಳಿಸುತ್ತೆ, ಬಟ್ ಕ್ಯಾಮ್ರಾಯಿಂದ ಕವರ್ ಮಾಡೋಕ್ಕಾಗಲ್ಲ, ಅದು ತುಂಬ ಒಳಗಡೆ ಇರುತ್ತೆ, ಕಣ್ಣಿಂದ ಕಾಣಿಸುತ್ತೆ. ಸೊ ನೋಡಿ ಮುಂದೆ ಇನ್ನೊಂದು ಟನಲ್ ಇದೆ. ಸೊ ನೀವು ಈ ಕಡೆಯಿಂದ ಹೋದರೆ ಸುಮಾರು ಇದೊಂದು ಟನಲು, ಈ ಟನಲ್ ಮೇಲಿಂದ ನೀರು ಬೀಳ್ತಿದೆ, ಇದೊಂದು ಬೇರೆ ಟನಲು. ಸೊ ಈ ಕಡೆಯಿಂದ ಹೋದರೆ ನಿಮಗೆ ತುಂಬ ಟನಲ್ ಸಿಗುತ್ತೆ, ಫಾಲ್ಸ್ ಸಿಗುತ್ತೆ, ಒಂದೊಳ್ಳೆ ವ್ಯೂ ಪಾಯಿಂಟ್ಸ್ ಎಲ್ಲ ಸಿಗುತ್ತೆ. ಸೊ ಇದು ದೂಧಸಾಗರಕ್ಕೆ 1 ಕಿಲೋಮೀಟರ್ ಮುಂಚೆ ಈ ಥರ ಕಲ್ಲುಗಳು ಹಾಕಿರ್ತಾರೆ. ಸೊ ಅದು ಬಂದರೆ ನಿಮಗೆ ಯು ಹ್ಯಾವ್ ಐಡಿಯಾ ದಟ್ ವೆರಿ ನಿಯರ್ ಟು ಇಟ್ ಅಂತ. ಸೊ ಏನು ತುಂಬ ಕೇರ್ಫುಲ್ ಆಗಿರಬೇಕಂದ್ರೆ ನೀವು ದೂಧಸಾಗರ ನೋಡೋದು ಅಷ್ಟೇ ಅಲ್ಲ, ಸೊ ಗಾರ್ಡ್ಸ್ ಇರ್ತಾರೆ, ನಿಮ್ಗೆ ಫೈನ್ ಆಗ್ತಾರೆ. ಸೊ ಅದಕ್ಕೂ ನೀವು ತುಂಬಾ ಕೇರ್ಫುಲ್ ಆಗಿರಬೇಕು. ಹೋದಾಗ ಜನ ಯಾರೂ ಇರಲಿಲ್ಲ, ಯಾಕಂದರೆ ಘಾಟ್ಸ್ ತುಂಬ ಹೊತ್ತು ನಿಂತ್ಕೊಳ್ಳೋಕೆ ಬಿಟ್ಟಿಲ್ಲ. ಆ್ಯಕ್ಚುಲಿ ನಾವು ವೀಡಿಯೋ ಮಾಡ್ತಿರುವಾಗ ವಿಸಿಲೆಲ್ಲ ಮಾಡ್ತಾಯಿದ್ರು. ಸೊ ಗ್ಯಾಪಲ್ಲಿ ನಾವು ವೀಡಿಯೋ ಮಾಡ್ಕೊಂಡು ಬಂದ್ವಿ. ನೀವು ನೋಡ್ಬೋದು, ಯೂಶ್ವಲಾಗಿ ಹಳೆ ವೀಡಿಯೋಗಳೆಲ್ಲ ತುಂಬ ಕ್ರೌಡ್ ಇರುತ್ತೆ, ನಾವು ಬಂದಾಗ ಯಾರೂ ಇರಲಿಲ್ಲ. ಸೊ ನಿಮಗೆ ಯಾವುದೇ ಬಿಟ್ಟು ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸ ಚಾನಲ್ಲು ನಿಮ್ಮ ಸಪೋರ್ಟ್ ಬೇಕು. ಮೇಲಿಂದ ಈ ಕಡೆ ಸ್ಟೆಪ್ಸು ಇದೆ, ಕೆಳಗಡೆ ಇಳ್ಕೊಂಡು ಇನ್ನೂ ಕ್ಲೋಸಲ್ಲಿ ಹೋಗ್ಬೋದು. ಬಟ್ ಗಾರ್ಡ್ಸಲ್ಲಿ ಬಿಟ್ಟಿರಲಿಲ್ಲ ನನಗೆ, ನಾವು ಹೋಗಿಲ್ಲ. ಸೊ ನೀವು ಇಲ್ಲಿ ನಿಂತ್ಕೊಂಡ್ರೆ ಕಂಪ್ಲೀಟಾಗಿ ಒದ್ದಾಗ್ಬಿಡ್ತೀರಾ, ಯಾಕಂದರೆ ನೋಡ್ಬೋದು ನೀವು ನೀರಿಂದು ಅಲೆ ಹುಡುಗಿರೋದು. ಎಷ್ಟು ಲೈಟ್ ವೇಟ್ ಕ್ಯಾರಿ ಮಾಡ್ತೀರಾ ಅಷ್ಟು ಈಸಿಯಾಗಿ ಟ್ರಾವೆಲ್ ಮಾಡ್ಬೋದು. ಪ್ಲಸ್ ಸ್ನ್ಯಾಕ್ಸು ಅದು ತುಂಬ ನೋಡ್ಕೊಂಡು ತೊಗೊಂಡೋಗಿ, ಯಾಕಂದರೆ ಇಲ್ಲೇನು ಸಿಗೋಲ್ಲ. ಕೆಸಲ್ ರಾಕ್ ಸ್ಟೇಷನ್ ನಿಮ್ಗೇನು ಸಿಗೋಲ್ಲ. ಒಂದು ಕುಲೆಮ್ ರೀಚ್ ಆದಮೇಲೆ ನಿಮ್ಗೆ ಏನೋ ಸಿಗ್ಬೋದು, ಯಾಕಂದರೆ ಒಂದು ಚಿಕ್ಕ ಊರು ಇದೆ. ಸೊ ಅರ್ಲಿ ಮಾರ್ನಿಂಗ್ ಟ್ರೈನ್ ಹತ್ಕೊಂಡು ಕೆಸಲ್ ರಾಕಲ್ಲಿ ಸ್ಟಾರ್ಟ್ ಮಾಡಬೇಕು, ತುಂಬಾ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಬೇಕಾಗುತ್ತೆ, ಯಾಕಂದರೆ ಯಾವುದೇ ಥರ ಸೋರ್ಸಸ್ ಇಲ್ಲ ನಿಮ್ಮಲ್ಲಿ. ಸೊ ದೂಧಸಾಗರ ಆಗಿದ ತಕ್ಷಣ ಇದೊಂದು ಟನಲ್, ಇಲ್ಲಿ 2 ಟನಲ್ ಮಧ್ಯೆ ಒಂದು ಗ್ಯಾಪು, ಇಲ್ಲಿ ಮಳೆ ಬರ್ತಾ ಇದೆ, ಪ್ಲಸ್ ಇಲ್ಲಿ ಒಂಥರ ಫಾಲ್ಸ್ ಥರ ಇರುತ್ತೆ. ಸೊ ನೋಡ್ಬೋದು, ಲೆಫ್ಟಲ್ಲಿ ನೀರಿದೆ, ಅದರ ಆಪೋಸಿಟ್ ರೈಟಲ್ಲಿ ಒಂದು ಪ್ಯಾಸೇಜ್ ಇದೆ. ಸೊ ಇದು ಬಂದ್ಬಿಟ್ಟು ದೂಧಸಾಗರ ಫಾಲ್ಸ್ ಆಗಿದ ತಕ್ಷಣ ಫಸ್ಟ್ ಟನಲ್ಲು. ಆ ರೈಟ್ ಏನು ಪ್ಯಾಸೇಜ್ ಇದೆಯಲ್ಲ, ಆ ಪ್ಯಾಸೇಜ್ ಒಳಗಡೆ ಹೋದರೆ ನೀವು ಕೆಳಗಡೆ ಇಳಿಬೋದು. ಸೊ ತುಂಬ ವೀಡಿಯೋಗಳಲ್ಲಿ ಇದು ಅಷ್ಟೊಂದು ಹೇಳಿರಲ್ಲ ಅನಿಸುತ್ತೆ. ಓಕೆ, ಆ ಟನಲ್ ಕಂಪ್ಲೀಟ್ ಆದಮೇಲೆ ಇದೊಂದು ಫಾಲ್ಸು. ಹೋಪ್ ಸೊ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.